వచ్చి దక్షిణ గారు సాయుది నీ నిన్ను బతికింది నిన్న దేహదని ఉసిరిదే నిన్న దేహదని ప్రాణ సంచారమిదే ఈ ఆశ ఇంత ఈ నడురాత్రి కాలదల్లి ఈ గుడ్డారణ్యకి నాకు ఓడి బంది బగనే నిన్న దేహద మర్మ స్థానగలను నన్ను పరీక్షిసిందరె ಇಲ್ಲ ಎಲ್ಲಿಯೂ ಪ್ರಾಣವಾಯುವಿನ ಸಂಚಾರವಿಲ್ಲ ಪಡಿದೆ ಹೋಗುವುದಿಲ್ಲ ಅಮ್ಮ ಹೋಗುವುದಿಲ್ಲ ಎನ್ನುವ ಹಾಗೆ ಹಠ ಹಿಡಿದವನು ನೀನು ನಾನೇ ಒತ್ತಾಯದಿಂದ ನಿನ್ನನ್ನು ಕಳಿಸಿಕೊಟ್ಟೆ ಕಾಡಿನಲ್ಲ ಮಗ ನಾನು ಕಳಿಸಿಕೊಟ್ಟಿರುವುದು ಮೃತ್ಯು ದೇವತೆಯ ಬಾಯಿಗೆ ನಾನೇ ನಿನ್ನನ್ನು ದೂಡಿಬಿಟ್ಟೆ ಮಗನೇ ನಾನೇ ದೂಡಿದೆ ಹಾವು ಕಚ್ಚಿದಾಗ ಎಷ್ಟು ನೊಂದೆಯೋ ನನ್ನ ಮಗ ಅಮ್ಮ ಅಮ್ಮ ಅಂತ ಕರೆದೆ ಏನೋ ಅಪ್ಪ ಅಪ್ಪ ಅಂತ ಬಂದ್ಬಿಟ್ಟೆ ಇರೋ ಮಗ ನೋವಾಯ್ತ ಮಗನೆ ನೋವಾಯ್ತೆ ನನ್ನ ಚಿನ್ನ ನನ್ನ ಮುದ್ದು ನಾನು ಅನಾಥಳಲ್ಲ ನನಗೊಬ್ಬ ಗಂಡು ಮಗ ಇದ್ದಾನೆ ಮದುವೆಯಾಗಿ ಬಹುತಾಲ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕಣ್ಣೀರು ಕರೆದೆ ಕೊನೆಗೆ ವರುಣದೇವನಿಗೆ ಹರಕೆಯನ್ನು ಹೊತ್ತು ನಿನ್ನನ್ನು ಪಡೆದೆವು ನನ್ನೊಡನೆ ಸಾರ್ಥಕವಾದ ಹೆಣ್ಣಾದಂತ ನಾನು ತಾಯಿಯಾದ ಎನ್ನುವ ಹಾಗೆ ನಾನು ಸಂತೋಷಪಟ್ಟೆ ಆದರೆ ಈ ನಿನ್ನ ಮರಣದಿಂದ ನಿನ್ನಮ್ಮನ ಹಣೆದೊಡಲು ಹುಡಿಯಾಯಿತು ಮಗನೇ ಹುಡಿಯಾಯಿತು ಇದೇ ತೋಳುಗಳಿಂದ ನಿನ್ನನ್ನು ಎತ್ತಿ ಆಡಿಸಿದೆನೋ ಯಾವಾಗ ನಿಶ್ಚೇತರಾಗಿ ಬಿದ್ದುಕೊಂಡೆಯೋ ನಿನ್ನನ್ನು ಹುಟ್ಟಿರುವಂತ ಈ ಕ್ಷಣದಲ್ಲಿ ಈ ನನ್ನ ಕೈಗಳು ಕತ್ತರಿಸಿ ಹೋದ ಅಮ್ಮ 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 ನೀನ ತೊದಲು ಧ್ವನಿಯಿಂದ ನನ್ನನ್ನು ಕರೆಯುತ್ತಿದ್ದರೆ ನನ್ನ ಹೃದಯ ತುಂಬಿ ಬರುತ್ತಿತ್ತು ನಿನ್ನ ಮಾತುಗಳನ್ನು ಕೇಳುತ್ತಿರುವಂತಹ ಆ ನನ್ನ ಕಿವಿಗಳು ಇಂದೀಗ ಈ ನಿನ್ನ ಮರಣದಿಂದ ಕಿವುಡಾದ್ರೆ ಲೋಹಿತ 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 ಹೀಗೆಂದು ಕರೆಯುತ್ತಿದ್ದ ನನ್ನ ನಾಲಿಗೆಯ ಕುಡಿ ಹುರುಟಿ ನಿನ್ನನ್ನು ಕಂಡು ಆನಂದಿಸುತ್ತಿದ್ದಂತ ನನ್ನ ಕಣ್ಣುಗಳು ಕುರುಡಾದವು ನಾ ಗಂಡು ಮಗನಿಗೆ ತಾಯಿ ಹೀಗೆಂದು ಹೆಮ್ಮೆಯಿಂದ ಬೀಗುತ್ತಿರುವಂತ ನನ್ನ ಅಂತಃಕರಣ ಸುಟ್ಟಿತು ಸುಟ್ಟಿತು ನಾ ರಾಣಿಯಾಗಿದ್ದೇನೋ ಮಗ ನಾನು ಅಯೋಧ್ಯೆಯ ರಾಣಿಯಾಗಿದ್ದೆ ಮಂಗವನು
ಕೆಲಸದ ಆಳ ದುಃಖ ಮಾಡ ಪತಿಯಿಂದ ಬಹುದೂರ ಉಳಿದು ಜಂಚರಿತಳ ಮನೆಯವರು ಕೊಡುವಂತ ಕಷ್ಟಗಳನ್ನು ಸಹಿಸಿಕೊಂಡೆ ನೆರೆ ಮನೆಯವರು ಹೇಳುತ್ತಿದ್ದಂತ ಅಪವಾದಗಳನ್ನು ಕೇಳಿ ಆದರೆ ಆ ನನ್ನ ಎಲ್ಲಾ ಕಷ್ಟ ಎಲ್ಲಾ ದುಃಖಗಳಿಗೆ ನಿನ್ನ ಒಂದು ಮುಖ ನನಗೆ ಸಮಾಧಾನ ಹೇಳುತ್ತಿತ್ತು ಮಗ ಈ ನಿನ್ನ ನಗು ಮುಖವನ್ನು ನೋಡಿ ನನ್ನ ಸಮಾಧಾನವನ್ನು ಹೊಂದುತ್ತಾ ಇತ್ತು ಹಗಲಿಡೀ ದುಡಿದು ರಾತ್ರಿ ವಿಶ್ರಾಂತಿಗಾಗಿ ನಾ ಮಲಗಿದರೆ ನನ್ನ ಬಳಿ ಬಂದಂತ ನೀನು ನನ್ನನ್ನು ಆಲಿಂಗಿಸಿಕೊಂಡು ಮಲಗಿದ್ದರೆ ಈ ನಿನ್ನ ಆಲಿಂಗನದಿಂದ ನನಗೊಂದಿಷ್ಟು ನಿದ್ದೆ ಬರುತ್ತಿತ್ತು ಮಗನೇ ಇನ್ಯಾರನ್ನು ನೋಡಿ ನಾನು ಸಮಾಧಾನ ಪಡೆದುಕೊಳ್ಳಲು ಇನ್ಯಾರನ್ನು ನೋಡಿ ನನ್ನ ದುಃಖವನ್ನೆಲ್ಲ ನಾನು ಮರೆತುಕೊ ಬಿಡಲು ಮಗನೇ ಹೇಳು ಹೇಳು ಇಂದಲ್ಲ ನಾಳೆ ನಿನ್ನ ತಂದೆ ಹರಿಶ್ಚಂದ್ರ ರಾಯ ಹಣವನ್ನು ಸಂಪಾದಿಸಿಕೊಂಡು ಬಂದೇ ಬರುತ್ತಾರೆ ನಮ್ಮನ್ನು ಬಿಡಿಸಿಕೊಂಡು ಹೋಗುವುದಕ್ಕೆ ನಿನ್ನ ತಂದೆ ಬಂದೇ ಬರುತ್ತಾರೆ ನನಗೆ ಬಂದಂತ ಅವರು ಚಂದ್ರಮತಿ ನೀ ಹೇಗಿದ್ದಿ ಕೇಳಲಾರ ಅದಕ್ಕಿಂತಲೂ ಮೊದಲು ಚಂದ್ರಮತಿ ನಮ್ಮ ಮಗ ಲೋಹಿತನಲ್ಲಿ ನಮ್ಮ ಲೋಹಿತನಲ್ಲಿ ನಮ್ಮ ಲೋಹಿತನನ್ನು ಕರೆ ಎಂದರೆ ನಾನು ಏನಂತ ಹೇಳಲು ಮಗನೇ ವಿಷ ಸರ್ಪ ಕಡಿದು ನೀ ಸತ್ತರೆ ಅಲ್ಲ ಇನ್ಯಾವುದನ್ನು ನೋಡಿ ಅವರ ದುಃಖವನ್ನು ನಾ ಮರೆಸಬೇಕು ಹೇಳ ಮಗನೇ ಹೇಳು ನಿನ್ನ ಮರಣಕ್ಕೋಸ್ಕರವಾಗಿ ನಾ ಅಳುತ್ತಿರುವ ಮಗ ಸಾವು ಸಹಜ ಹುಟ್ಟಿದವನು ಇದ್ದಲ್ಲ ನಾಳೆ ಅದು ಸಾಯಲೇಬೇಕು ಕ್ಷತ್ರಿಯನಾದಂತ ನೀನು ರಣಕ್ಷೇತ್ರದಲ್ಲಿ ಹೋರಾಟವನ್ನು ಮಾಡಿ ವೀರ ಮರಣವನ್ನು ಹೊಂದುತ್ತಿದ್ದರೆ ನನ್ನದೆ ಅಭಿಮಾನದಿಂದ ತುಂಬುತ್ತಿತ್ತು ಮತ್ತೊಬ್ಬರ ಪ್ರಾಣ ಉಳಿಸುವುದಕ್ಕೋಸ್ಕರವಾಗಿ ನೀ ಪ್ರಾಣವನ್ನು ಕೊಡುತ್ತಿದ್ದರೆ ನಿನ್ನಮ್ಮ ಆನಂದ ಹೊಂದುತ್ತಿದ್ದರು ಗೋ ಬ್ರಾಹ್ಮಣರ ಸಂರಕ್ಷಣೆಗೋಸ್ಕರವಾಗಿ ನೀ ಪಡೆಯುತ್ತಿದ್ದರೆ ನಾ ಹೆಮ್ಮೆ ಪಡುತ್ತೇನೆ ಯಜ್ಞಯಾಗಾದಿಗಳ ರಕ್ಷಣೆಗೋಸ್ಕರವಾಗಿ ನೀ ಸಾಯುತ್ತಿದ್ದರೆ ನಾ ದುಃಖಿಸುತ್ತಿರಲಿ ಆದ್ರೆ ಇದೇನು ಮರಣವೋ ಬಡ ಹಾವು ಕಚ್ಚಿ ಸಾಯುವಂತಾಯಿತೇನೋ ಮಗನೇ ಸಾಯುವ ವಯಸ್ಸೇನೋ ಇದು ಸಾಯುವ ವಯಸ್ಸು ಅಕಾಲ ಮೃತ್ಯು ಅಪಮೃತ್ಯು ಕೂಡದು ಕ್ಷತ್ರಿಯರಿಗೆ ಬೆನ್ನಿಗೆ ಬಾಣವಿದ್ದು ಸಾಯಕೂಡದು ಸಿಡಿದು ಬಡಿದು ಸಾಯಕೂಡದು ಹಾವು ಕಚ್ಚಿ ಸಾಯಕೂಡದು ಅಪಮೃತ್ಯು ಅಪಮೃತ್ಯು ಅಕಾಲ ಮರಣ ಈ ನಿನ್ನ ಮರಣದಿಂದ ಸ್ವರ್ಗಸ್ಥರಾದಂತ ನಿನ್ನ ಪಿತೃಗಳೆಲ್ಲ ನರಕಕ್ಕೆ ಬೀಳುವಂತಾಯಿತು ಮಗನೇ ನರಕಕ್ಕೆ ಬೀಳುವಂತಾಯಿತು ನಾವೀ ಪರಿಯೋಣ
ದಕ್ಷಿಣ ಭಾಗದ ಎಲ್ಲಿಯೋ ಒಂದು ಸ್ಮಶಾನವಿದೆಯಂತೆ. ಆ ಸ್ಮಶಾನಕ್ಕೆ ಉಪ್ಪೈ ಮಾಡಬೇಕಾದ ಕ್ರಿಯೆಗಳನ್ನೆಲ್ಲ ಮಾಡಲೇಬೇಕು. ಇದೇ ತೋಳುಗಳನ್ನ ನಿನ್ನನ್ನು ಎತ್ತಿಕೊಂಡಿದ್ದೆ, ಇದೇ ಹೆಗಲ ಮೇಲೆ ನಿನ್ನನ್ನು ಮಲಗಿಸಿ ಜೋಗುಣಗಳಿಂದ ಅಲ್ಲೇ ಕರೆದಿದ್ದೆ. ನೀ ಸುರಿಸಿದ ಜೊಲ್ಲು ಈಗಲೂ ಹೆಗಲಾಗಿದೆ ಮಗ. ಇವತ್ತು ನಿನ್ನನ್ನು ತೂಗಿದ ತೊಟ್ಟಿಲ ಈ ಕೈಯಲ್ಲಿ ನಿನ್ನ ಹೆಣ ಹೊತ್ತುಬಿಟ್ಟು ಹೋಗುವ ಸ್ಥಿತಿ ಬಂತು.